ಹಾಯ್ ಗೈಸ್, ನಮಸ್ತೆ. ವೆಲ್ಕಮ್ ಟು ಮೈ ಚಾನಲ್ ಟೆಕ್ ಬ್ರೋ ಕನ್ನಡ. ನಾನು ನಿಮ್ಮ ಸಂದೀಪ್ ಶೆಟ್ಟಿ. ಟೆಕ್ ನ್ಯೂಸ್ ಎಪಿಸೋಡ್ 749ಗೆ ಎಲ್ಲರಿಗೂ ಕೂಡ ಸ್ವಾಗತ. ಇವತ್ತಿನ ಟೆಕ್ ನ್ಯೂಸ್ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇದುವರೆಗೂ ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇದೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಫಸ್ಟ್ ಡೀಲ್ ಆಫ್ ದಿ ಡೇ ನೋಡೋಣಂತೆ. ಡೀಲ್ ಆಫ್ ದಿ ಡೇ ಮಾತ್ರ ತುಂಬ ಚೆನ್ನಾಗಿದೆ. ಅದರಲ್ಲಿ ಮೊದಲನೇದು ನೋಡಿಕೊಂಡ್ರೆ ರೆಡ್ಮಿ ಬರ್ಡ್ಸ್ 1200 ರೂಪಾಯಿಗೆ ಸಿಗ್ತಾ ಇದೆ. ಗೋವೋ ಸೌಂಡ್ ಬಾರ್ 1000 ರೂಪಾಯಿಗೆ ಸಿಗ್ತಾ ಇದೆ. ಜೀಬ್ರಾನಿಕ್ಸ್ ಲ್ಯಾಪ್ಟಾಪ್ ಕೂಲರು 650 ರೂಪಾಯಿಗೆ ಸಿಗ್ತಾ ಇದೆ. ಈ ರೀತಿಯಾಗಿ ತುಂಬ ಡೀಲ್ಸ್ ಇದೆ ಅಂತಾನೆ ಹೇಳ್ಬೋದು. ಈ ಒಂದು ಡೀಲ್ಸ್ನ ನೀವು ಆಕ್ಸೆಸ್ ಮಾಡಬೇಕು ಅಂದರೆ ನಮ್ಮ ಟೆಲಿಗ್ರಾಮ್ ಚಾನಲ್ನ ಫಾಲೋ ಮಾಡಿ. ಡಿಸ್ಕ್ರಿಪ್ಷನಲ್ಲಿ ನಾನು ನಿಮಗೆ ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿಂದ ಈಸಿಯಾಗಿ ಜಾಯ್ನ್ ಆಗ್ಬೋದು. ತುಂಬ ಡೀಲ್ಸ್ ಇದೆ, ಅಷ್ಟರಲ್ಲಿ ನಿಮಗೆ ಯಾವ್ದು ಯೂಸ್ ಆಗುತ್ತೋ ಅದನ್ನು ಆರಾಮಾಗಿ ಪರ್ಚೇಸ್ ಮಾಡಿ. ಇವತ್ತಿನ ಟೆಕ್ ನ್ಯೂಸ್ ಆದರೆ ಸ್ಟಾರ್ಟ್ ಮಾಡೋಣ. ಇವತ್ತಿನ ಟೆಕ್ ನ್ಯೂಸ್ ನೋಡ್ಕೊಂಡ್ರೆ ಫಸ್ಟ್ ಇಂಟ್ರೆಸ್ಟಿಂಗ್ ನ್ಯೂಸ್ ಬಗ್ಗೆನೇ ಮಾತಾಡೋಣಂತೆ. ನಿನ್ನೆಯಿಂದ ನೀವು ಎಲ್ಲಿ ನೋಡಿದ್ರೂ ಕೂಡ ವಾಟ್ಸಪ್ಪಲ್ಲಿ, ಇನ್ಸ್ಟಾಗ್ರಾಮಲ್ಲಿ, ಯೂಟ್ಯೂಬಲ್ಲಿ ಎಲ್ಲಿ ನೋಡಿದ್ರೂ ಕೂಡ ನಿಮಗೆ ಈ ಒಂದು ನ್ಯೂಸ್ ಕಾಣಿಸ್ತಾ ಇತ್ತು. ಇಂಡಿಯನ್ ಪಾರ್ಲಿಮೆಂಟಲ್ಲಿ ನಿನ್ನೆ ಅಟ್ಯಾಕ್ ನಡೆದಿದೆ. ಈ ಅಟ್ಯಾಕ್ ಬಂದ್ಬಿಟ್ಟು ಹೊಸದೇನಲ್ಲ, 2001 ಡಿಸೆಂಬರ್ 13ನೇ ತಾರೀಕು ಸೇಮ್ ಇದೇ ತರ ಒಂದು ಇನ್ಸಿಡೆಂಟ್ ನಡೆದಿತ್ತು. ಅಂದ್ರೆ ಟೆರರಿಸ್ಟ್ ಅವರು ಅಟ್ಯಾಕ್ ಮಾಡಿದ್ರು ಅಂತಾನೆ ಹೇಳ್ಬೋದು. ಅವಾಗ ಗನ್ಸ್ ಎಲ್ಲ ಇಟ್ಕೊಂಡು ಬಂದು ದೊಡ್ಡ ಹಂಗಾಮನೆ ಮಾಡಿದ್ರು. 9 ಜನ ಸತ್ತೋಗಿದ್ರು. ಒಳಗಡೆ ಪೊಲಿಟಿಷಿಯನ್ಸ್ ನ ಸಾಯಿಸೋದಕ್ಕೋಸ್ಕರ ಇವರು ಬಂದಿದ್ರು. ಅವ್ರನ್ನ ಕಾಪಾಡೋದಕ್ಕೋಸ್ಕರ ಎಷ್ಟೋ ಜನ ಪೊಲೀಸ್ ಅವರು, ಕಾನ್ಸ್ಟೇಬಲ್ಸ್, ಸೋಲ್ಜರ್ಸ್ ತುಂಬಾ ಜನ ಸತ್ತೋಗಿದ್ರು ಅಂತಾನೆ ಹೇಳ್ಬೋದು. ಟೋಟಲ್ ಆಗಿ ನೋಡ್ಕೊಂಡ್ರೆ ಹತ್ರ 14 ಜನ ಸತ್ತೋಗಿದ್ರು. ಹಾಗೆ ಬಂದ್ಬಿಟ್ಟು ಟೆರರಿಸ್ಟ್ ಅವ್ರನ್ನು ಕೂಡ ಸಾಯಿಸಿದ್ರು. ನಿನ್ನೆನೂ ಕೂಡ ಡಿಸೆಂಬರ್ 13ನೇ ತಾರೀಕಲ್ಲ ಸೇಮ್ ಇದೇ ತರ ಒಂದು ಇನ್ಸಿಡೆಂಟ್ ನಡೆದಿದೆ. ಆದ್ರೆ ಗನ್ಸ್ ಎಲ್ಲ ಯಾರು ಇಟ್ಕೊಂಡು ಬಂದಿಲ್ಲ. ನಮಗೆ ಸ್ಮೋಕ್ಸ್ ಇರುತ್ತಲ್ಲ, ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ರಲ್ಲ, ಈ ತರ ಸ್ಮೋಕ್ಸ್ ತಂದ್ಬಿಟ್ಟು ನಮಗೆ ಪಾರ್ಲಿಮೆಂಟ್ ಅಲ್ಲಿ ಕೆಳಗಡೆ ಪೊಲಿಟಿಷಿಯನ್ಸ್ ಇರ್ತಾರೆ, ಮೇಲ್ ಬಂದ್ಬಿಟ್ಟು ನಮಗೆ ವಿಸಿಟರ್ಸ್ ಹಾಲ್ ಅಂತ ಹೇಳ್ಬಿಟ್ಟು ಇರುತ್ತೆ. ಅಲ್ಲಿ ಎಲ್ಲರನ್ನೂ ಕೂಡ ಬಿಡೋದಿಲ್ಲ. ಇವಾಗ ಮಿನಿಸ್ಟರ್ ಏನಿರ್ತಾರಲ್ಲ, MP ಇರ್ತಾರಲ್ಲ, ಅವ್ರ ರೆಕಮೆಂಡೇಶನ್ ಇಂದ ಹೋದ್ರೆ ನಮಗೊಂದು ಪಾಸ್ ಕೊಡ್ತಾರೆ. ಆ ಪಾಸ್ ತೋರಿಸಿದೀವಿ ಅಂದ್ರೆ ನಾವು ವಿಸಿಟರ್ ಗ್ಯಾಲರಿಯಲ್ಲಿ ಕೂರ್ಬೋದು. ಅಲ್ಲಿ ಕೂತಿರೋರು ಮೇಲಿಂದ ಇಬ್ರು ಕೆಳಗೆ ಬಿದ್ದಿದ್ದಾರೆ, ಕೆಳಗೆ ಬಿದ್ದ ತಕ್ಷಣ ಆ ಒಂದು ಸ್ಮೋಕ್ ಆದ್ರೆ ಹಾಕಿದ್ದಾರೆ, ತುಂಬಾ ಪ್ಯಾನಿಕ್ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ಆಮೇಲೆ ಅವರನ್ನ ಹೊರಗೆ ಕರ್ಕೊಂಡು ಬಂದಿದ್ದಾರೆ. ಹೊರಗಡೆ ಇಬ್ರು ಹೋರಾಟ ಮಾಡ್ತಿದ್ದಾರೆ, ಒಳಗಡೆ ಇಬ್ರು ಹೋರಾಟ ಮಾಡ್ತಾ ಇದ್ದಾರೆ. ರೀಸನ್ ಗೊತ್ತಿಲ್ಲ, ತುಂಬಾ ನ್ಯೂಸ್ ಆದ್ರೆ ಬರ್ತಾ ಇದೆ. ನಿನ್ನೆಯಿಂದ ನಾನು ತುಂಬಾನೇ ಸರ್ಚ್ ಮಾಡಿದ್ದೀನಿ, ಒಂದೊಂದು ಆರ್ಟಿಕಲ್ ಅಲ್ಲಿ ಒಂದೊಂದು ನ್ಯೂಸ್ ಇದೆ ಅಂತಾನೆ ಹೇಳ್ಬೋದು. ಒಂದ್ ಸ್ವಲ್ಪ ಜನ ನೋಡ್ಕೊಂಡ್ರೆ ಇವಾಗಿರೋ ರೂಲ್ಸ್ ಇವ್ರು ಯಾರು ಕೂಡ ಕರೆಕ್ಟ್ ಆಗಿ ಫಾಲೋ ಆಗ್ತಾ ಇಲ್ಲ, ಅದನ್ನ ಫಾಲೋ ಮಾಡಿ ಅಂತ ಹೇಳ್ಬಿಟ್ಟು ನಾವು ಹೇಳ್ತಿದೀವಿ ಅಂತ ಹೇಳ್ಬಿಟ್ಟು ಒಂದ್ ಸ್ವಲ್ಪ ಜನ ಹೇಳ್ತಾರೆ. ಇನ್ನ ಒಂದ್ ಸ್ವಲ್ಪ ಜನ ನೋಡ್ಕೊಂಡ್ರೆ ಈಗಾಗಲೇ ನಮಗೆ ಸ್ವಾತಂತ್ರ್ಯ ಸಿಕ್ಕಿದೆ ಅಲ್ಲ, ಆದ್ರೂ ಕೂಡ ನಾವು ಇಂಡಿಪೆಂಡೆಂಟ್ ಆಗಿ ಇರೋದಕ್ಕೆ ಆಗ್ತಾ ಇಲ್ಲ. ಒಬ್ಬೊಬ್ಬರಿಗೆ ಒಂದೊಂದ್ ತರ ರೂಲ್ಸ್ ಇದೆ, ತುಂಬಾ ಕೆಟಗರಿ ಮಾಡ್ತಾ ಇದಾರೆ. ಹಾಗೆ ಬಂದ್ಬಿಟ್ಟು ಒಬ್ರನ್ನ ತುಂಬಾ ಮೇಲ್ ನೋಡ್ತಾರೆ, ಒಬ್ರನ್ನ ತುಂಬಾ ಕೆಳಗ್ ನೋಡ್ತಾರೆ. ಸೊ ಈ ರೀತಿಯಾಗಿ ತುಂಬಾ ಪ್ರಾಬ್ಲಮ್ಸ್ ಇದೆ, ಅದನ್ನೆಲ್ಲನೂ ಕೂಡ ಸಾಲ್ವ್ ಮಾಡಬೇಕು ಅಂತೇಳಿ ನಾವು ಈ ರೀತಿಯಾಗಿ ಹೋರಾಟ ಮಾಡಿದೀವಿ ಅಂತ ಹೇಳ್ಬಿಟ್ಟು ಒಂದು ಆರ್ಟಿಕಲ್ ಇಲ್ಲಿದೆ. ಇನ್ನ ತುಂಬಾ ಡಿಫ್ರೆಂಟ್ ನ್ಯೂಸ್ ಇದೆ ಅಂತಾನೆ ಹೇಳ್ಬೋದು. ನನಗೆ ಪಕ್ಕಾ ಇನ್ಫಾರ್ಮೇಶನ್ ಸಿಕ್ತು ಅಂದ್ರೆ 100% ನಾನು ನಿಮಗೆ ನೆಕ್ಸ್ಟ್ ಟೆಕ್ ನ್ಯೂಸ್ ಅಲ್ಲಿ ಅಪ್ಡೇಟ್ ಮಾಡ್ತೀನಿ. ನ್ಯೂಸ್ ನೋಡ್ಕೊಂಡ್ರೆ ನಮಗೆ ಗೂಗಲ್ ಅವರು ಒಫಿಷಿಯಲ್ ಆಗಿ Android 14 ಅಲ್ಲಿ ಡಿಫಾಲ್ಟ್ ಆಗಿ ಫಿಶಿಂಗ್ ಪ್ರೊಟೆಕ್ಷನ್ ಆಡ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಗೊತ್ತಾಗ್ತಾ ಇದೆ. ಇದರಿಂದ ಏನ್ ನ್ಯೂಸ್ ಆಗುತ್ತೆ ಅಂದ್ರೆ ಸೆಟ್ಟಿಂಗ್ಸ್ ಅಲ್ಲಿ ನಿಮಗೆ ಸೆಕ್ಯೂರಿಟಿ ಅಂಡ್ ಪ್ರೈವೇಸಿ ಅಂತ ಹೇಳ್ಬಿಟ್ಟು ಇರುತ್ತೆ. ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿದ್ದೀರಾ ಅಂದ್ರೆ ಸ್ಕ್ಯಾನಿಂಗ್ ಫಾರ್ ಡಿಸೆಪ್ಟಿವ್ ಆಪ್ಸ್ ಅಂತ ಹೇಳ್ಬಿಟ್ಟು ಈ ಒಂದು ಆಪ್ಷನ್ ಇರುತ್ತೆ. ಇದನ್ನ ನೀವು ಎನೇಬಲ್ ಮಾಡ್ಕೊಂಡಿದ್ದೀರಾ ಅಂದ್ರೆ ತುಂಬಾ ಯೂಸ್ ಆಗುತ್ತೆ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ಟೈಮ್ ಇಂದ ನಿಮ್ಮ ಮೊಬೈಲ್ ಅಲ್ಲಿ ಯಾವ್ದಾದ್ರು ಒಂದು ಆಪ್ ನೀವು ಇನ್ಸ್ಟಾಲ್ ಮಾಡ್ತಿರಲ್ಲ, ಇನ್ಸ್ಟಾಲ್ ಆಗೋದಕ್ಕಿಂತ ಮುಂಚೆ ಇದು ಸ್ಕ್ಯಾನ್ ಮಾಡುತ್ತೆ. ಈ ಒಂದು ಆಪ್ ಅಲ್ಲಿ ಏನು ಕೂಡ ಪ್ರಾಬ್ಲಮ್ ಇಲ್ಲ ಅಂದ್ರೆ ಆವಾಗ ಇನ್ಸ್ಟಾಲ್ ಆಗುತ್ತೆ. ಏನಾದ್ರೂ ಪ್ರಾಬ್ಲಮ್ ಇತ್ತು ಅಂದ್ರೆ ಇನ್ಸ್ಟಾಲ್ ಆದ್ರೆ ಆಗೋದಿಲ್ಲ. ಇದರಿಂದ ಏನಾಗುತ್ತೆ ಅಂದ್ರೆ ನಿಮ್ಮ ಮೊಬೈಲು ಕೂಡ ತುಂಬಾ ಸೇಫ್ ಆಗಿರುತ್ತೆ, ಹಾಗೆ ಬಂದ್ಬಿಟ್ಟು ಹ್ಯಾಕ್ ಆಗೋ ಚಾನ್ಸಸ್ ಕೂಡ ತುಂಬಾ ಕಮ್ಮಿ ಅಂತಾನೆ ಹೇಳ್ಬೋದು. ಈ ಒಂದು ಫೀಚರ್ ನ ಡಿಫಾಲ್ಟ್ ಆಗಿ Android 14 ಅಲ್ಲಿ ಆಡ್ ಮಾಡ್ತಿದ್ದೆ. ನೀವು ನೋಡ್ಕೊಂಡ್ರೆ AI ಎಷ್ಟರ ಮಟ್ಟಿಗೆ ಡೆವಲಪ್ ಆಗಿದೆ ಅಂತ ಹೇಳ್ಬಿಟ್ಟು ನಾನು ಸಪರೇಟ್ ಆಗಿ ಹೇಳ್ಬೇಕಾಗಿಲ್ಲ, ನಿಮಗೂ ಕೂಡ ಗೊತ್ತಿರೋದೇ. AI ಡೆವಲಪ್ ಆದಂಗೆಲ್ಲ ನಮ್ಗೆಲ್ಲರಿಗೂ ಕೂಡ ಒಂದು ಭಯ ಸ್ಟಾರ್ಟ್ ಆಗುತ್ತೆ ಅಂತಾನೆ ಹೇಳ್ಬೋದು. ನಮಗೆ ಜಾಬ್ ಸಿಗುತ್ತಾ, ಇನ್ನೊಂದ್ ಸ್ವಲ್ಪ ವರ್ಷ ಆಯ್ತು ಅಂದ್ರೆ ಜಾಬ್ಸ್ ಅನ್ನೋದು ಇರುತ್ತಾ? ಸೊ ಈ ರೀತಿಯಾಗಿ ತುಂಬಾ ಕ್ವಶನ್ಸ್ ಆದ್ರೆ ಇರುತ್ತೆ. ಇವಾಗ ಅಫಿಷಿಯಲ್ ಆಗಿ ಒಂದು ಹೊಸ ರಿಪೋರ್ಟ್ ಹೊರಗೆ ಬಂದಿದೆ. ಈ ರಿಪೋರ್ಟ್ ನಿಜವಾಗ್ಲೂ ತುಂಬಾ ಶಾಕಿಂಗ್ ಆಗಿದೆ ಅಂತಾನೆ ಹೇಳ್ಬೋದು. ರೀಸನ್ ಏನು ಅಂದ್ರೆ ನೆಕ್ಸ್ಟ್ 5 ಇಯರ್ಸ್ ಅಲ್ಲಿ ತುಂಬಾ ಮಟ್ಟಿಗೆ ಜಾಬ್ಸ್ ಅನ್ನೋದು ರೆಡ್ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಗೊತ್ತಾಗ್ತಾ ಇದೆ. ಈ ಸೆಕ್ಟರ್ ಅಲ್ಲಿ, ಈ ಸೆಕ್ಟರ್ ಅಲ್ಲಿ ಅಂತ ಏನೂ ಇಲ್ಲ, ಎಲ್ಲಾ ಸೆಕ್ಟರ್ ಅಲ್ಲೂ ಕೂಡ ಏನಿಲ್ಲ ಅಂದ್ರೂ ಕೂಡ 30-50% ಜಾಬ್ಸ್ ಅನ್ನೋದು ರೆಡ್ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಗೊತ್ತಾಗ್ತಾ ಇದೆ. ನಿಜವಾಗ್ಲೂ ಇದು ಒಂದ್ ರೀತಿ ಶಾಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಇವಾಗಲೇ ಎಷ್ಟೋ ಜನರಿಗೆ ಜಾಬ್ ಸಿಗ್ತಾ ಇಲ್ಲ, ಇನ್ನೊಂದ್ 5 ಇಯರ್ಸ್ ಆಯ್ತು ಅಂದ್ರೆ ಆ ಜಾಬ್ಸ್ ಕೂಡ ಸಿಗೋದು ತುಂಬಾ ಕಷ್ಟ ಅಂತಾನೆ ಹೇಳ್ಬೋದು. ಸೊ ನೋಡೋಣಂತೆ ಏನಾಗುತ್ತೆ ಅಂತ. ನೆಕ್ಸ್ಟ್ ನ್ಯೂಸ್ ನೋಡ್ಕೊಂಡ್ರೆ QR ಕೋಡ್ ಸ್ಕ್ಯಾಮ್ ಎಷ್ಟು ತರ ಸ್ಕ್ಯಾಮ್ ಮಾಡ್ತಾರೋ ನಿಜವಾಗ್ಲೂ ಕೇಳಿ ಕೇಳಿನೆ ಸಾಕಾಗಿದೆ ಅಂತಾನೆ ಹೇಳ್ಬೋದು. ಪ್ರತಿ ಟೆಕ್ ನ್ಯೂಸ್ ಅಲ್ಲೂ ಕೂಡ ನಾವು ಮಾತಾಡ್ತಾನೆ ಇರ್ತೀವಿ, ಆ ತರ ಸ್ಕ್ಯಾಮ್ ಮಾಡ್ತಿದ್ದಾರೆ, ಈ ತರ ಸ್ಕ್ಯಾಮ್ ಮಾಡ್ತಿದ್ದಾರೆ ಅಂತೇಳಿ ತುಂಬಾ ಡಿಫ್ರೆಂಟ್ ಆಗಿ ಸ್ಕ್ಯಾಮ್ ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಇವಾಗ QR ಕೋಡ್ ಸಮೇತ ಬಿಟ್ಟಿಲ್ಲ, QR ಕೋಡ್ ಯೂಸ್ ಮಾಡ್ಕೊಂಡು ಕೂಡ ಸ್ಕ್ಯಾಮ್ ಸ್ಟಾರ್ಟ್ ಮಾಡಿದ್ದಾರೆ. ಈ ಒಂದು ಸ್ಕ್ಯಾಮ್ ಇವಾಗ ಅಮೆರಿಕದಲ್ಲಿ ಸ್ಟಾರ್ಟ್ ಆಗಿದೆ, ನಮ್ಮ ಇಂಡಿಯಾದಲ್ಲಿ ಇನ್ನೂ ಸ್ಟಾರ್ಟ್ ಆಗಿಲ್ಲ. ಇವಾಗ ಅಫಿಷಿಯಲ್ ಆಗಿ ಅಮೆರಿಕನ್ ಗೌರ್ಮೆಂಟ್ ಅವರು ನಮ್ಮ ಇಂಡಿಯನ್ ಗೌರ್ಮೆಂಟ್ ಕೇಳಿದ್ದಾರೆ, ಆದಷ್ಟು ಒಂದ್ ಸ್ವಲ್ಪ ಹುಷಾರಾಗಿರಿ ಅಂತೇಳಿ. ಈ ಒಂದು ಸ್ಕ್ಯಾಮ್ ತುಂಬಾ ಡೇಂಜರ್ ಅಂತಾನೆ ಹೇಳ್ಬೋದು.
ಹೇಳ್ತೀನಿ. ಆವಾಗಿಂದನಾದ್ರೂ ಒಂದ್ ಸ್ವಲ್ಪ ಹುಷಾರಾಗಿರಿ. ರೀಸನ್ ಏನು ಅಂದ್ರೆ, ಈಗಾಗಲೇ ಅಮೆರಿಕದಲ್ಲಿ ತುಂಬಾ ಜನ ದುಡ್ಡು ಕಳ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ನಮ್ಮ ಇಂಡಿಯಾದಲ್ಲಿ ಸ್ಟಾರ್ಟ್ ಆಯಿತು ಅಂದ್ರೆ ಅದ್ರ ಡಬಲ್ ಜನ ದುಡ್ಡು ಕಳ್ಕೊಂಡ್ರೆ 100% ಅಂತಾನೆ ಹೇಳ್ಬೋದು. ರೀಸನ್ ಏನು ಅಂದ್ರೆ, ನಾವು ಅಷ್ಟು ಫೋಕಸ್ ಮಾಡೋದಿಲ್ಲ ವೆಬ್ಸೈಟ್ ಅನ್ನೋದು ರೀಡೈರೆಕ್ಟ್ ಆಗಿದೆಯೋ ಇಲ್ಲಾಂದ್ರೆ ಆಗಿಲ್ವೋ ಅದೇನೋ ಕೂಡ ನಮಗೆ ಅಷ್ಟು ಗೊತ್ತಾಗೋದಿಲ್ಲ. ಫ್ರಾಕ್ಷನ್ ಆಫ್ ಸೆಕೆಂಡ್ ಅಲ್ಲಿ ಆಗತ್ತೆ ಅಂತಾನೆ ಹೇಳ್ಬೋದು. ಆದಷ್ಟು ಒಂದ್ ಸ್ವಲ್ಪ ಹುಷಾರಾಗಿ ನ್ಯೂಸ್ ನೋಡ್ಕೊಂಡ್ರೆ ನಮಗೆ ಆಪಲ್ ಇಂದ iPhone 16 ಡಿಸೈನ್ಗೆ ಸಂಬಂಧಪಟ್ಟ ಪ್ರೋಟೋಟೈಪ್ ಡಿಸೈನ್ಸ್ ಆದ್ರೆ ಹೊರಗೆ ಬಂದಿದೆ. ಡಿಸೈನ್ಸ್ ಮಾತ್ರ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಅಂತಾನೆ ಹೇಳ್ಬೋದು. ರೀಸನ್ ಏನು ಅಂದ್ರೆ, ತುಂಬಾ ಜನ ನನಗೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕೇಳ್ತಾ ಇದ್ರಿ iPhone 16 ಸೀರೀಸ್ ಅಲ್ಲಿ ಏನಾದ್ರೂ ಮೇಜರ್ ಆಗಿ ಚೇಂಜಸ್ ಮಾಡ್ತಿದ್ದಾರಾ ಅಂತೇಳಿ. ಡಿಸೈನ್ ಅಲ್ಲಿ ಒಂದ್ ಸ್ವಲ್ಪ ಚೇಂಜಸ್ ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಡಿಸೈನ್ ಯಾವ ರೀತಿ ಇರುತ್ತೆ ಗೊತ್ತಾ? ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದೀರಲ್ಲ, ಇದು ಬಂದ್ಬಿಟ್ಟು iPhone 16. ಅದೇನ್ ಬ್ರೋ iPhone 12 ಇಟ್ಕೊಂಡು iPhone 16 ಅಂತೀಯಲ್ಲ ಅಂದ್ರೆ, iPhone 12 ಡಿಸೈನ್ ಯಾವ ರೀತಿ ಇದೆಯೋ iPhone 16 ಡಿಸೈನ್ ಕೂಡ ಅದೇ ರೀತಿ ಇರುತ್ತೆ. ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಲ್ಲ, ಈ ಡಿಸೈನ್ ಇಂದ iPhone 16 ಬರುತ್ತೆ ಅಂತ ಹೇಳ್ಬಿಟ್ಟು ಗೊತ್ತಾಗ್ತಾ ಇದೆ. ಇಲ್ಲ, ನಮಗೆ ಎರಡು ಡಿಸೈನ್ ಇದೆ. ಒಂದು ಡಿಸೈನ್ ಬಂದ್ಬಿಟ್ಟು iPhone 12 ತರ ಇದೆ, ಇನ್ನೊಂದು ಬಂದ್ಬಿಟ್ಟು iPhone X ಮೊಬೈಲ್ ನ ನೀವು ಕೂಡ ನೋಡೇ ಇರ್ತೀರಾ. ಆ ಕ್ಯಾಮ್ರಾ ಮಾಡ್ಯೂಲ್ ಯಾವ ರೀತಿ ಇದೆಯೋ ಅದೇ ಕ್ಯಾಮ್ರಾ ಮಾಡ್ಯೂಲ್ ನ ತಗೊಂಡು ಈ ಮೊಬೈಲ್ ಅಲ್ಲಿ ಆಡ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಇವೆರಡರಲ್ಲಿ ಯಾವ್ದಾದ್ರೂ ಒಂದು ಡಿಸೈನ್ ಇಂದ ಈ ಒಂದು ಮೊಬೈಲ್ಸ್ ನ ಲಾಂಚ್ ಮಾಡ್ತಾರೆ. ಎರಡು ಕೂಡ ಹೊಸ ಡಿಸೈನ್ ಏನಲ್ಲ, ಈಗಾಗಲೇ ಇರೋ ಡಿಸೈನ್ ಅಲ್ಲಿ ಒಂದ್ ಸ್ವಲ್ಪ ಮಾಡಿಫಿಕೇಶನ್ ಮಾಡ್ಬಿಟ್ಟು ಈ ಒಂದು ಮೊಬೈಲ್ಸ್ ನ ಲಾಂಚ್ ಮಾಡ್ತಿದ್ದಾರೆ. ಇದು ಬಂದ್ಬಿಟ್ಟು ಯಾವ್ದೇ ರೀತಿ ಅಫಿಷಿಯಲ್ ಇನ್ಫಾರ್ಮೇಶನ್ ಅಲ್ಲ, ರಿಪೋರ್ಟ್ಸ್ ಪ್ರಕಾರ ನೋಡ್ಕೊಂಡ್ರೆ ಈ ಒಂದು ಡಿಸೈನ್ಸ್ ಲೀಕ್ ಆಗಿದೆ. ನೆಕ್ಸ್ಟ್ ನ್ಯೂಸ್ ನೋಡ್ಕೊಂಡ್ರೆ ನಮಗೆ ಆಪಲ್ ಇಂದ ಆಪಲ್ ಕಂಪ್ನಿಯವರು ಅಫಿಷಿಯಲ್ ಆಗಿ iOS 17.2 ಈ ಒಂದು ಅಪ್ಡೇಟ್ ನ ರೋಲ್ ಔಟ್ ಮಾಡಿದ್ದಾರೆ. ಎಲ್ಲಾ iPhone ಸಿಗೂ ಕೂಡ ಈ ಒಂದು ಅಪ್ಡೇಟ್ ಬಂದಿದೆ, ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ತುಂಬಾ ಜನ ನನಗೆ ಕಾಮೆಂಟ್ ಸೆಕ್ಷನ್ ಅಲ್ಲೂ ಕೂಡ ಕೇಳ್ತಾ ಇದ್ದೀರಾ ಈ ಒಂದು ಅಪ್ಡೇಟ್ ಮಾಡ್ಕೋಬಹುದಾ ಅಂತೇಳಿ. ಇವಾಗ ನಾನು ನಿಮಗೆ ಹೇಳ್ತೀನಿ ಈ ಅಪ್ಡೇಟ್ ಅಲ್ಲಿ ಏನೇನು ಚೇಂಜಸ್ ಮಾಡಿದ್ದಾರೆ ಅಂತೇಳಿ. ಮೊದಲನೇದು ಸೆಕ್ಯೂರಿಟಿ ವಿಷಯದಲ್ಲಿ ತುಂಬಾ ಮಟ್ಟಿಗೆ ಸ್ಟ್ರಾಂಗ್ ಮಾಡಿದೀವಿ ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ. ಒಂದ್ ಸ್ವಲ್ಪ ಬಗ್ಸ್ ಇದ್ರೆ ಆ ಒಂದು ಬಗ್ಸ್ ನ ಫಿಕ್ಸ್ ಮಾಡಿದ್ದಾರೆ, ಇದು ಮೊದಲನೇದು. ಇನ್ನ ಎರಡನೇದು ನೋಡ್ಕೊಂಡ್ರೆ ಜರ್ನಲ್ ಆಪ್ ನ ಇನ್ಕ್ಲೂಡ್ ಮಾಡಿದ್ದಾರೆ. ಏನ್ ಬ್ರೋ ಇದು ಜರ್ನಲ್ ಆಪ್ ಅಂದ್ರೆ? ಇದು ನಿಮಗೆ ತುಂಬಾ ಯೂಸ್ ಆಗುತ್ತೆ ಅಂತಾನೆ ಹೇಳ್ಬೋದು. ನೀವು ಯಾವ್ದಾದ್ರು ಒಂದು ಫಂಕ್ಷನ್ ಹೋಗಿರ್ತೀರಾ, ಒಂದು ಫೋಟೋ ತಗೊಂಡಿದ್ದೀರಾ ಅಂತ ಇಟ್ಕೊಳ್ಳಿ, ಆ ಫೋಟೋ ಜರ್ನಲ್ ಆಪ್ ಅಲ್ಲಿ ಹಾಕ್ಬಿಟ್ಟು ನೀವೇನಾದ್ರೂ ಬರ್ದಿಟ್ಕೋಬಹುದು, ಅಂದ್ರೆ ನೀವು ಟೈಪ್ ಮಾಡಿ ಇಟ್ಕೋಬಹುದು, ಅದು ಲೈಫ್ ಲಾಂಗ್ ನಿಮಗೆ ಮೆಮೊರಿಯಾಗಿ ಇರುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ. ಈ ಅಪ್ಡೇಟ್ ಮಾಡ್ಕೊಂಡಿದ್ದೀರಾ ಅಂದ್ರೆ ಆಟೋಮೆಟಿಕ್ ಆಗಿ ನಿಮಗೆ ಈ ಒಂದು ಆಪ್ ಅನ್ನೋದು ಇನ್ಸ್ಟಾಲ್ ಆಗುತ್ತೆ. ಇದು ಕೂಡ ನಿಮಗೆ ತುಂಬಾ ಯೂಸ್ ಆಗುತ್ತೆ ಅಂತಾನೆ ಹೇಳ್ಬೋದು. ಇನ್ನ ಮೂರನೇದು ನೋಡ್ಕೊಂಡ್ರೆ ಸ್ಪೇಷಲ್ ರೆಕಾರ್ಡಿಂಗು ಕೂಡ ತಂದಿದ್ದಾರೆ. ನೀವು ಅಪ್ಡೇಟ್ ಮಾಡ್ಕೊಂಡಿದ್ದಾದ್ಮೇಲೆ ಸೆಟ್ಟಿಂಗ್ಸ್ ಅಲ್ಲಿ ಕ್ಯಾಮ್ರಾ ಓಪನ್ ಮಾಡಿ, ಕ್ಯಾಮ್ರಾದಲ್ಲಿ ನಿಮಗೆ ಸ್ಪೇಷಲ್ ವಿಡಿಯೋ ಅಂತ ಹೇಳ್ಬಿಟ್ಟು ಇರುತ್ತೆ, ಅದನ್ನ ನೀವು ಆನ್ ಮಾಡ್ಕೊಂಡ್ರೆ ಇದರಿಂದ ನಿಮಗೆ ಮೇನ್ ಆಗಿ ಏನ್ ಯೂಸ್ ಆಗುತ್ತೆ ಅಂದ್ರೆ, ನೀವು ಕ್ಯಾಮ್ರಾಗೆ ಹೋಗಿ ಕ್ಯಾಮ್ರಾಗೆ ಹೋಗ್ಬಿಟ್ಟು ವಿಡಿಯೋದಲ್ಲಿ ನೀವೇನಾದ್ರೂ ರೆಕಾರ್ಡ್ ಮಾಡ್ಬೇಕಾದ್ರೆ ಬಾಟಮ್ ಅಲ್ಲಿ ನಿಮಗೆ ಈ ರೀತಿಯಾಗಿ VR ಹೆಡ್ಸೆಟ್ ಇಂದ ಒಂದು ಸಿಂಬಲ್ ಕಾಣಿಸುತ್ತೆ. ಅದರ ಮೇಲೆ ನೀವು ಕ್ಲಿಕ್ ಮಾಡಿದೀರಾ ಅಂದ್ರೆ ನಿಮಗೆ 360 ಡಿಗ್ರಿಯಲ್ಲಿ ಒಂದು ವಿಡಿಯೋ ಅನ್ನೋದು ರೆಕಾರ್ಡ್ ಆಗುತ್ತೆ. ಇದು ನಿಮಗೆ ಯಾವಾಗ ಯೂಸ್ ಆಗುತ್ತೆ ಅಂದ್ರೆ, ನೆಕ್ಸ್ಟ್ ನೀವು ಸ್ಪೆಷಲ್ ವಿಷನ್ ಪ್ರೋ ಏನ್ ಹಾಕೊಂತಿರಲ್ಲ, ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಲ್ಲ, ಈ ಒಂದು ವಿಷನ್ ಪ್ರೋ ಹಾಕೊಂಡಾಗ ಈ ತರ ವಿಡಿಯೋಸ್ ನ ನೀವು ಎಕ್ಸ್ಪೀರಿಯನ್ಸ್ ಮಾಡಬಹುದು. ಆವಾಗ ನಿಮಗೆ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ. 1080p ಅಲ್ಲಿ ನೀವು ರೆಕಾರ್ಡ್ ಮಾಡಬಹುದು. ಇದೊಂದು ಅಪ್ಡೇಟ್ ತಂದಿದ್ದಾರೆ. ಈ ಅಪ್ಡೇಟ್ ಮಾಡ್ಕೊಂಡ್ರೆ ನಿಮಗೆ 3 ಫೀಚರ್ಸ್ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ನಿಮ್ಮ ಇಷ್ಟ ಮಾಡ್ಕೊಳ್ಳೋದಾದ್ರೆ ಮಾಡ್ಕೊಳ್ಳಿ, ಈಗಾಗಲೇ ನಾನು ಮಾಡ್ಕೊಂಡಿದ್ದೀನಿ. ಯಾವುದೇ ರೀತಿ ಬಗ್ಸ್ ಇಲ್ಲ. ಇವಾಗ ಅಪ್ಡೇಟ್ಸ್ ಅಲ್ಲಿ ಏನಾಗುತ್ತೆ ಅಂದ್ರೆ, ಇವತ್ತು ನೀವು ಅಪ್ಡೇಟ್ ಮಾಡ್ಕೊಂಡಿದ್ದೀರಾ ಅಂದ್ರೆ ಇವತ್ತು ನಿಮಗೆ ಇಶ್ಯೂಸ್ ಅನ್ನೋದು ಬರೋದಿಲ್ಲ, 1 ತಿಂಗಳು, 2 ತಿಂಗಳು, 3 ತಿಂಗಳು. ಸೊ ಈ ರೀತಿಯಾಗಿ ನಮಗೆ ಇಶ್ಯೂಸ್ ಅನ್ನೋದು ಬರೋದಿಕ್ಕಾದ್ರೆ ಸ್ಟಾರ್ಟ್ ಆಗುತ್ತೆ. ನನಗೆ ಕೇಳಿದ್ರೆ 1-2-3 ವಾರ ಆದ್ಮೇಲೆ ಆರಾಮಾಗಿ ಈ ಒಂದು ಅಪ್ಡೇಟ್ ನ ಮಾಡಿ. ನ್ಯೂಸ್ ನೋಡ್ಕೊಂಡ್ರೆ ನಮಗೆ ಒನ್ ಪ್ಲಸ್ ಅನ್ನು ಹೊರಡ್ತೀರಿ ಈ ಬಡ್ಸ್ ಗೆ ಸಂಬಂಧಪಟ್ಟ ಡಿಸೈನ್ ಹೊರಗೆ ಬಂದಿದೆ. ಫಸ್ಟ್ ಟೈಮ್ ಡಿಸೈನ್ ಚೇಂಜ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ನಾರ್ಮಲ್ ಆಗಿ ನಿಮಗೆ ನಾಟ್ ಬಡ್ಸ್ ಯಾವ ರೀತಿ ಇರುತ್ತೆ ಗೊತ್ತಾ? ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ನಿಮಗೆ ಬಾಕ್ಸ್ ಶೇಪ್ ಅಲ್ಲಿ ಆದ್ರೆ ಬರುತ್ತೆ. ಈ ಸಲ ನಿಮಗೆ ಓವೆಲ್ ಶೇಪ್ ಅಲ್ಲಿ ತರ್ತಿದ್ದಾರೆ. ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಲ್ಲ, ಈ ಬಡ್ಸ್ ನೋಡಿದ ತಕ್ಷಣ ನನಗೆ ಓಪೋ ಬಡ್ಸ್ ನೆನಪಾಯ್ತು. ಓಪೋ ಬಡ್ಸ್ ಕೂಡ ಸೇಮ್ ಇದೇ ರೀತಿ ಇರುತ್ತೆ ಅಂತಾನೆ ಹೇಳ್ಬೋದು. ನನಗೆ ಅನಿಸ್ದಂಗೆ ರೀಬ್ರ್ಯಾಂಡ್ ಮಾಡಿ ಈ ಒಂದು ಬಡ್ಸ್ ನ ಲಾಂಚ್ ಮಾಡ್ತಿದ್ದಾರೆ. ಯಾವಾಗ ಲಾಂಚ್ ಮಾಡ್ತಾರೆ ಅಂತ ಗೊತ್ತಿಲ್ಲ, ಇವಾಗ ಡಿಸೈನ್ ಲೀಕ್ ಆಗಿದೆ. ನೆಕ್ಸ್ಟ್ ನ್ಯೂಸ್ ನೋಡ್ಕೊಂಡ್ರೆ ನಮಗೆ ರೆಡ್ಮಿ ಇಂದ. ರೆಡ್ಮಿ ನೋಟ್ ಸೀರೀಸ್ ಗೆ ನಮ್ಮ ಇಂಡಿಯಾದಲ್ಲಿ ವಿಪರೀತ ಡಿಮ್ಯಾಂಡ್ ಇದೆ ಅಂತಾನೆ ಹೇಳ್ಬೋದು. ತುಂಬಾ ದೊಡ್ಡ ಫ್ಯಾನ್ ಬೇಸ್ ಇದೆ. ಇವಾಗ ಐಫೋನ್ಸ್ ವೆಯ್ಟ್ ಮಾಡಿ ಯಾವ ರೀತಿ ಪರ್ಚೇಸ್ ಮಾಡ್ತಾರೋ ಅದೇ ರೀತಿ ನೋಟ್ ಸೀರೀಸ್ ನು ಕೂಡ ತುಂಬಾ ಜನ ವೆಯ್ಟ್ ಮಾಡಿ ಪರ್ಚೇಸ್ ಮಾಡ್ತಾರೆ. ಅಷ್ಟು ಒಳ್ಳೆ ಮೊಬೈಲ್ಸ್ ಅಂತಾನೆ ಹೇಳ್ಬೋದು. ತುಂಬಾ ಜನ ನನಗೆ ಕಾಮೆಂಟ್ ಸೆಕ್ಷನ್ ಅಲ್ಲೂ ಕೂಡ ಕೇಳ್ತಾ ಇದ್ರಿ, ಬ್ರೋ ರೆಡ್ಮಿ Note 13 ಸೀರೀಸ್ ಯಾವಾಗ ಬರುತ್ತೆ ಅಂತೇಳಿ. ಇವಾಗ ಅಫಿಷಿಯಲ್ ಆಗಿ ಡೇಟ್ ಅನೌನ್ಸ್ ಮಾಡಿದ್ದಾರೆ, ಜನವರಿ 4 ಈ ಒಂದು ಮೊಬೈಲ್ಸ್ ನಮ್ಮ ಇಂಡಿಯಾದಲ್ಲಿ ಲಾಂಚ್ ಮಾಡ್ತಿದ್ದಾರೆ. ಎಷ್ಟು ಮೊಬೈಲ್ಸ್ ಲಾಂಚ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಚೈನಾದಲ್ಲಿ ನೋಡಿದ್ರೆ 3 ಮೊಬೈಲ್ಸ್ ನ ಲಾಂಚ್ ಮಾಡಿದ್ದಾರೆ, Redmi Note 13, 13 Pro, 13 Pro Plus ಅಂತೇಳಿ. ನಮ್ಮ ಇಂಡಿಯಾದಲ್ಲಿ ಎಷ್ಟು ಮೊಬೈಲ್ಸ್ ಲಾಂಚ್ ಮಾಡ್ತಾರೋ ಗೊತ್ತಿಲ್ಲ. 100% ನಿಮಗೆ Redmi 13 Pro Plus ಅಂತೂ ಬರುತ್ತೆ. ರೀಸನ್ ಏನಂದ್ರೆ, ರೀಸೆಂಟ್ ಆಗಿ 13C ಅಂತ ಹೇಳ್ಬಿಟ್ಟು ಒಂದು ಮೊಬೈಲ್ ಲಾಂಚ್ ಮಾಡಿದ್ರಲ್ಲ, ಅವಾಗ ಇವರು ಅನೌನ್ಸ್ ಮಾಡಿದ್ರು ಒಂದು ಮೊಬೈಲ್ ಲಾಂಚ್ ಮಾಡ್ತೀವಿ ಅಂತೇಳಿ. ಈ ಸಲ ನಿಮಗೆ ಮೊಬೈಲ್ಸ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ, ಒಂದು ಡಿಫ್ರೆಂಟ್ ಡಿಸೈನ್ ಇಂದ ನಿಮಗೆ ಈ ಒಂದು ಮೊಬೈಲ್ಸ್ ನ ಲಾಂಚ್ ಮಾಡ್ತಾರೆ. ಸೊ ನೋಡೋಣಂತೆ, ಜನವರಿ 4 ನಮಗೆ ಕಂಪ್ಲೀಟ್ ಇನ್ಫಾರ್ಮೇಶನ್ ಸಿಗುತ್ತೆ. ನ್ಯೂಸ್ ನೋಡ್ಕೊಂಡ್ರೆ ಚೆನ್ನೈಯಲ್ಲಿ ಸೈಕ್ಲೋನ್ ಸ್ಟಾರ್ಟ್ ಆಗಿರೋದು ಎಲ್ಲರಿಗೂ ಕೂಡ ಗೊತ್ತಿರೋದೆ. ಟೆಕ್ ನ್ಯೂಸ್ ಅಲ್ಲೂ ಕೂಡ ನಾವು ತುಂಬಾ ಸಲ ಮಾತಾಡ್ತೀವಿ.
ಕೊಡ್ತಾರೆ, ಅವ್ರು ಬಂದ್ಬಿಟ್ಟು ಹಾಲ್ ಅನ್ನೋದು ಕೊಡ್ತಾರೆ. ಅದೇ ರೀತಿ ಚೆನ್ನೈಗೆ ಹಾಲ್ ಕೊಡೋದಕ್ಕೆ ಹೋದ್ರೆ ಅಲ್ಲಿ ಹೋಗೋದಕ್ಕೆ ನಮಗೆ ದಾರಿ ಇಲ್ಲ, ಅದಕ್ಕೋಸ್ಕರ ಅವರು ವಾಪಸ್ ಏನಕ್ಕೆ ತಗೊಂಡೋಗೋದು ಅಂತೇಳಿ. ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಲ್ಲ, ನಮಗೆ ಚರಂಡಿ ಏನಿರುತ್ತಲ್ಲ ಅಲ್ಲೆಲ್ಲೂ ಕೂಡ ಈ ಒಂದು ಹಾಲ್ ಪ್ಯಾಕೆಟ್ ಹಾಕೋಗಿದ್ದಾರೆ ಅಂತಾನೆ ಹೇಳ್ಬೋದು. ಅದರ 5,000 ಹಾಲ್ ಪ್ಯಾಕೆಟ್ಸ್ ಇದೆ ಅಂತೇಳ್ಬಿಟ್ಟು ಗೊತ್ತಾಗ್ತಾ ಇದೆ. ಈ ಒಂದು ಫೋಟೋಸ್ ಇವಾಗ ಇಂಟರ್ನೆಟ್ ಅಲ್ಲಿ ತುಂಬಾನೇ ವೈರಲ್ ಆಗಿದೆ. ಈ ರೀತಿಯಾಗಿ ಮಾಡಬಾರ್ದು. ರೀಸನ್ ಏನು ಅಂದ್ರೆ, ಇವ್ರ ಕೈಯಲ್ಲಿ ತಗೊಂಡೋಗೋದಕ್ಕೆ ಆಗೋದಿಲ್ಲ ಅಂದ್ರೆ ಏನೋ ಒಂದು ದಾರಿ ಇರುತ್ತೆ, ಅದನ್ನ ಯೋಚನೆ ಮಾಡಿ ಇವರು ವಾಪಸ್ ತಗೊಂಡು ಹೋಗ್ಬೇಕು. ಅದು ಬಿಟ್ಟು ಅಲ್ಲ ಅಲ್ಲಿ ಇಲ್ಲಿ ಬಿಸಾಕೋದ್ರೆ ಅದು ತುಂಬಾ ಕಷ್ಟ ಅಂತಾನೆ ಹೇಳ್ಬೋದು. ಇನ್ನ ಯಾವುದೇ ರೀತಿ ಆಕ್ಷನ್ಸ್ ತಗೊಂಡಿಲ್ಲ, ಈ ಒಂದು ಫೋಟೋ ಆದ್ರೆ ಹೊರಗೆ ಬಂದಿದೆ. ಸೊ ಇಷ್ಟೇ ಗೈಸ್ ಇವತ್ತು ನನಗೆ ಇಂಟ್ರೆಸ್ಟಿಂಗ್ ಅನ್ಸಿರೋ ಟೆಕ್ ನ್ಯೂಸ್ ಆದ್ರೆ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅನ್ಕೊಂತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮಾತ್ರ ಮರಿಬೇಡಿ. ಥ್ಯಾಂಕ್ ಯು ಗೈಸ್.